ಸ್ನೇಹಿತರೆ, ಬಿಕ್ಕಳಿಕೆ ಬರಲು ಕಾರಣ ಮತ್ತು ಬಂದಾಗ ಏನು ಮಾಡಬೇಕು ಎಂದು ನೋಡೋಣ. ತುಂಬಾ ಜನ ಕಲ್ಪನೆ ಏನಪ್ಪಾ ಅಂದ್ರೆ, ಯಾರೋ ನಿನ್ನನ್ನು ನೆನೆದುಕೊಳ್ಳುತ್ತಿದ್ದಾರೆ, ಅದಕ್ಕೆ ಈ ರೀತಿ ಬರುವುದು ಎಂದು ತಿಳಿದಿದ್ದೀರಿ. ಆದರೆ ನಿಜವಾಗ್ಲೂ ಯಾಕೆ ಈ ಬಿಕ್ಕಳಿಕೆ ಬರುತ್ತೆ ಎಂದು ಕಾರಣ ನೋಡಿದರೆ, ನಮ್ಮ ದೇಹದಲ್ಲಿ ನೀರಿನಂಶ ಕಡಿಮೆಯಾದರೆ ಮತ್ತು ತುಂಬಾ ಮಾನಸಿಕ ಒತ್ತಡಕ್ಕೆ ಒಳಗಾದಾಗ ಇದು ಬರುತ್ತದೆ. ಬಂದಾಗ ಏನು ಮಾಡಬೇಕು ಎಂದರೆ, ಟಿಪ್ ನಂಬರ್ 1, ಮೊದಲು 2 ರಿಂದ 3 ಲೋಟ ನೀರು ಕುಡಿಯಬೇಕು. ಟಿಪ್ ನಂಬರ್ 2, ಸಕ್ಕರೆ ಸ್ವಲ್ಪ ಬಾಯಿಗೆ ಹಾಕಿಕೊಳ್ಳಬೇಕು. ಆಗಲೂ ಕಡಿಮೆ ಆಗದಿದ್ದಲ್ಲಿ ಟಿಪ್ ನಂಬರ್ 3, 4-5 ಏಲಕ್ಕಿಯನ್ನು ನೀರಿನಲ್ಲಿ ಕುದಿಸಿ ನಂತರ ಅದನ್ನು ಆರಿಸಿ ಕುಡಿಯಬೇಕು. ಯಾರಿಗೆಲ್ಲ ಬಿಕ್ಕಳಿಕೆ ಜಾಸ್ತಿ ಬರುತ್ತೆ ಕಾಮೆಂಟ್ ಮಾಡಿ.